ಫ್ರೆಂಡ್ಸ್, ಹಿಂದೆ ಚಂದಮಾಮದಲ್ಲಿ ಒಂದು ಕತೆ ಬರ್ತಾ ಇತ್ತು, ಅವಳಿ ಮಕ್ಕಳ ಕತೆ ಅಂತ. ಅದರಲ್ಲಿ ಅವಳಿ ಮಕ್ಕಳಲ್ಲ, ತ್ರಿವಳಿ ಮಕ್ಕಳಿದ್ದದ್ದು. ನಾನಿಲ್ಲಿ ತ್ರಿವಳಿ ಮರ ತೋರಿಸ್ತಾ ಇದ್ದೇನೆ. ಪ್ರಕೃತಿಯ ಇನ್ನೊಂದು ವೈಚಿತ್ರ್ಯ ಇದು ಅಂತಲೇ ಹೇಳ್ಬೋದು. ನಿಮ್ಮ ತೋಟದಲ್ಲಿ ಇಂಥ ಮರಗಳು ಇರ್ಬೋದು, ನೀವು ಗಮನಿಸಿರಲಿಕ್ಕಿಲ್ಲ. ಈಗ ಸದ್ಯಕ್ಕಂತೂ ನನ್ನ ವಿಡಿಯೋ ನೋಡುವವರು ಹೆಚ್ಚಿನವರು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವರಾಗಿರೋದ್ರಿಂದ ಮರ ಗಿಡಗಳ ಬಗ್ಗೆ ಅವರಿಗೆ ಎಲ್ಲ ನಿಮಗೆಲ್ಲ ಪರಿಚಯ ಅಂತಲೇ ಹೇಳ್ಬೋದು. ಆದರೂ ಹೊಸದಾಗಿ ಯಾರಾದರೂ ನೋಡೋರಿದ್ದರೆ ಅವರಿಗೆ ಇದನ್ನು ತೋರಿಸೋಣ ಅಂತ ಅಷ್ಟೇ. ಅದು ಅಲ್ಲದೆ ಈ ಥರದ ಮರಗಳು ತುಂಬ ಅಪರೂಪ ನೋಡಿ. ನಮ್ಮನ್ನೆಲ್ಲ ಸಯಾಮೀಸಿ ತೋರಿಸಿದೆ, ಆಮೇಲೆ ಅವಳಿ ಜವಳಿ ಮರ ತೋರಿಸಿದೆ, ಇವತ್ತು ತ್ರಿವಳಿ ಮರ ತೋರಿಸ್ತಾ ಇದ್ದೀನಿ. ನಾವು ನೆಡುವಾಗ ಇದು ಒಂದೇ ಮರ ಆಗಿತ್ತು, ಆದರೆ ದೊಡ್ಡ ಮರ ಆಗುವಾಗ 3 ಮರ ಆಗಿ ಕಾಣಿಸ್ತಾ ಇದೆ. ನಾನು ಇತ್ತೀಚೆಗೆ ಗಮನಿಸಿದ್ದಷ್ಟೇ, ಆವಾಗೆಲ್ಲ ಅಷ್ಟೊಂದು ಗಮನಿಸಿಲ್ಲ ನೋಡಿ. ಒಂದು ಇದು, ಆಮೇಲೆ 2ನೇದು ಇದು, ನೆಕ್ಸ್ಟ್ 3ನೇದು ನೋಡಿ. ಅದರ ಬುಡ ಮಾತ್ರ ಒಂದೇ ಇದೆ, ಆಮೇಲೆ 3 ಮರ ಬಂದಿದೆ. ಅದರಲ್ಲಿ ಒಂಥರ ಕವಲು ಹೊಡೆದ ಹಾಗೆ. ಫಸ್ಟ್ ಟೈಮ್ ನೋಡಿದ್ದು ಅದು, ಆವಾಗ ಅಷ್ಟೊಂದು ಗಮನಿಸಿರಲಿಲ್ಲ. ಅದರಿಂದ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೋಣ ಅಂತ. ಇದು ಬಾದಾಮಿ ಮರ. ಅದೇ ಹೇಳಿದ್ನಲ್ಲ, ಗಿಡ ನೆಡುವಾಗ ಅದು ಒಂದೇ ಗಿಡ ಆಗಿತ್ತು, ಈಗ ಮರ ಆಗುವಾಗ ಮಾತ್ರ 3 ಆಗಿ ಬೆಳೆದಿದೆ ನೋಡಿ. ಅದು ಇಷ್ಟು ದೊಡ್ಡ ಮರ ಆದರೂ ಇನ್ನೂ ಬಾದಾಮಿ ನಾನು ನೋಡೇ ಇಲ್ಲ. ಬಹುಶಃ ಆಗಿಲ್ಲ ಅಂತ ಕಾಣುತ್ತೆ. ಗಂಡು ಮರ ಆದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇದು ಗಂಡು ಮರ ಅಂತ ಗೊತ್ತಿಲ್ಲ. ಇನ್ನು ಅದರಲ್ಲಿ ಆದರೆ ತೋರಿಸ್ತೀನಿ. ಅದು ಒಂದು ವೇಳೆ ಮೇಲ್ಗಡೆ ಇರಲಿಕ್ಕೂ ಸಾಕು, ನನಗೆ ಅದು ಕಾಣಿಸ್ತಾ ಇರಲಿಲ್ಲ. ಒಂದು ವೇಳೆ ಕಂಡ್ರೆ ಖಂಡಿತ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೋತೇನೆ. ಮೊದಲೇ ಹೇಳ್ತೇನೆ, ಇದು ಗಿಡ ಕಡ್ದದ್ದಲ್ಲ, ಕಡ್ದು ಹೀಗೆ 3 ಕೊಂಬೆಗಳಾಗಿ ಬೆಳೆದದ್ದಲ್ಲ. ಇದು ಗಿಡ ನೆಡುವಾಗ ಒಂದೇ ಆಗಿತ್ತು, ಆಮೇಲೆ ಈ ಥರ ಬೆಳೆದಿದೆ. ಅಂದರೆ ಸಯಾಮೀಸ್ ಅಲ್ಲ, ತ್ರಿವಳೀಸ್ ಅಂತ ಹೇಳ್ಬೋದು. ಬಹುಶಃ ಪ್ರಕೃತಿ ಕೂಡ ನಮ್ಮನ್ನೇ ಅನುಸರಿಸ್ತಾ ಹೋಗ್ತಾ ಇದೆ ಅಂತ ಅನ್ನಿಸ್ಬೋದು. ಯಾಕೆಂದರೆ ನಮ್ಮಲ್ಲಿ ಕೂಡ ಅವಳಿ ಜವಳಿ ಮಕ್ಕಳು, ತ್ರಿವಳಿ ಮಕ್ಕಳು, ಇನ್ನೂ 6 ಮಕ್ಕಳನ್ನು ಹೆತ್ತವರು ಇದ್ದಾರಂತೆ. ಇನ್ನು 6 ಹೆಸಳಾಗಿ ಬರ್ಬೋದು ಇದು ಕೂಡ, ಮರ ಕೂಡ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಖಂಡಿತ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.